ನಾನು ನೂರಕ್ಕೆ ನೂರರಷ್ಟು ಏಕಪತ್ನಿ ವ್ರತಸ್ಥ. ನನಗೆ ಒಬ್ಬಳೇ ಹೆಂಡತಿ, ಬೇರೆ ಯಾವುದೇ ಸಂಬಂಧ ಇಲ್ಲ. ಸುಧಾಕರ್ ಆರೋಪಕ್ಕೆ ಶಾಸಕ ಶಿವಲಿಂಗೇಗೌಡ ಸ್ಪಷ್ಟನೆ ಕೊಟ್ಟಿದ್ದಾರೆ. ಏಕಪತ್ನಿ ವ್ರತಸ್ಥ ಅಂತ ಪ್ರಮಾಣ ಮಾಡೋದಕ್ಕೂ ನಾನು ಸಿದ್ಧ. ಇದು ಸುಧಾಕರ್ ವಿರುದ್ಧ ಶಿವಲಿಂಗೇಗೌಡರು ಮಾಡಿದಂತಹ ವಾಗ್ದಾಳಿ. ಸುಧಾಕರ್ ಏಕಪತ್ನಿ ವ್ರತಸ್ಥ ಅಲ್ಲ ಅಂತ ಆಯ್ತು. ಸುಧಾಕರ್ ತಾನು ಏಕಪತ್ನಿ ವ್ರತಸ್ಥ ಅಂತ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ. ಇದರ ಅರ್ಥ ಏನು? ಏಕಪತ್ನಿ ವ್ರತಸ್ಥ ಅಲ್ಲ ಅಂತ ಹಾಗಾಯ್ತು. ಯಾಕೆ ಈ ರೀತಿ ಬಾಯಿ ಬಂದಂತೆ ಮಾತಾಡ್ತಾ ಇದ್ದಾರೋ ಗೊತ್ತಿಲ್ಲ ಅಂತ ಹೇಳಿದ್ದಾರೆ ಶಿವಲಿಂಗೇಗೌಡ. ಮೂರು ಭಾಗ ನಾವು ಏಕಪತ್ನಿ ವ್ರತಿ ವ್ರತಸ್ಥನ ನಾನೇ. ಅವನೇ ಯಾಕೆ ಹಂಗೆಲ್ಲ ಹೇಳುದು? ನೂರಕ್ಕೆ ನೂರು ಯಾವ ಯಾವ ಇದಕ್ಕೆ ತಗೊಂಡು ಯಾವ ಇದಕ್ಕೆ ತಗೊಂಡು ಸತ್ಯ ಮಾಡ್ಬೇಕು ಕೇಳಿ ಹೇಳ್ತೀನಿ. ನೂರಕ್ಕೆ ನೂರು ಭಾಗ ನಮ್ಗೆ ಒಬ್ಬಳೇ ಹೆಂಡತಿ, ಬೇರೆ ಸಂಬಂಧಗಳು ಯಾವೂ ಇಲ್ಲ. ಯಾಕೆ ಹಂಗೆಲ್ಲ ಬಾಯಿ ಬಂದ ಮಾತಾಡ್ತಾರೆ? ಹಂಗಾರೆ ಅವ್ರು ಇನ್ನೂ ಇಟ್ಕೊಂಡ್ರೆ ಸಂಬಂಧವ ಅಂತ ಆಯ್ತು. ಅಂದ್ರೆ ಅವ್ರನ್ನೂ ಶೇರಿಂಗ್ ಇಟ್ಕೊಂಡವಲ್ಲ, ಅಂದ್ರೆ ಎಲ್ಲರ ಬಗ್ಗೆ ಯಾಕೆ ಮಾತಾಡ್ತಾರೆ? ಇರ್ತಾರೆ ಎಲ್ಲ ದೇಶದಲ್ಲಿ, ಇಂಥರ ಇದ್ಬಿಟ್ರೆ ಇದು ಹೆಂಗ ಎಲ್ಲ ಮಾತಾಡಬಾರ್ದು. ಅವರ ಇದಕ್ಕೆ ತಕ್ಕಾದ, ಅವರ ಹುದ್ದಿಗೆ ತಕ್ಕಾದ ಮಾತುಗಳಲ್ಲ. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.